ಉಜಿನಿ ಜಲಾಶಯದಿಂದ ಭೀಮಾ ನದಿಗೆ 16,000 ಕ್ಯೂಸೆಕ್ಸ್ ನೀರು ಬಿಡುಗಡೆ. ಹೌದು, ಸೋಲಾಪುರ ಜಿಲ್ಲೆ ಉಜಿನಿ ಜಲಾಶಯದಿಂದ ದಿನಾಂಕ 4/2022 ಬೆಳಗ್ಗೆ 11 ಗಂಟೆಗೆ ಭೀಮಾ ನದಿಗೆ 16,000 ಕ್ಯೂಸೆಕ್ಸ್ ನೀರು ಬಿಡುಗಡೆ ಮಾಡಲಾಯಿತು. ಅಗತ್ಯಕ್ಕೆ ಅನುಗುಣವಾಗಿ ಕ್ರಮೇಣ 6,000 ಕ್ಯೂಸೆಕ್ಸ್ಗೆ ಹೆಚ್ಚಿಸಲಾಗುವುದು. ಆದಾಗ್ಯೂ ನದಿ ತೀರದ ಗ್ರಾಮಗಳು ಮತ್ತು ಅಣೆಕಟ್ಟಿನ ಅಡಿಯಲ್ಲಿ ನಾಗರಿಕರನ್ನು ಎಚ್ಚರಿಕೆಯಿಂದಿರಬೇಕೆಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಉಜಿನಿ ಅಣೆಕಟ್ಟು ನಿರ್ವಹಣೆ ಇಲಾಖೆ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ವರದಿಗಾರರು ನವ ಕರ್ನಾಟಕ ಟೈಮ್ಸ್.